ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಶಿವಮೊಗ್ಗ ಮಾಚನಹಳ್ಳಿ ಡೈರಿಯಲ್ಲಿ ರೋಡ್ ಕಾಂಟ್ಯಾಕ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಬೋರ್ವೆ ಮಾಡೋಕ್ಕೆ ನೋಡ್ತಾ ಇರ್ಬೋದು. ಈ ಥರ ಪಕ್ಕದಲ್ಲಿದೆಯಲ್ಲ ರೋಡ್, ಆ ಥರ ಇರೋದನ್ನು ಕೆತ್ತಬಿಟ್ಟು ಈ ಥರ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಮುಂದೆ ಅದನ್ನೆಲ್ಲ ಕೆತ್ತಿ ಮತ್ತೆ ಲಾರಿ ಒಳಗೆ ತುಂಬ್ತಾ ಇದೆ. ಚೆನ್ನಾಗಿದೆ ಒಂಥರ ನೋಡೋಕ್ಕೆ. ಇನ್ನೇನು ಎಲ್ಲ ಈ ಕಡೆ ಡೈರಿ ಕಾಂಪೌಂಡ್ಗಳನ್ನೆಲ್ಲ ಹೊಡಿತಾರೆ. ಮುಂದ್ಗಡೆ ನಮ್ಮ ಶಿಮೂಲು ನಂದಿನಿ ಡೈರಿ ಕಾಂಪೌಂಡ್ ಸಮೇತ ಹೋಗುತ್ತೆ. ಹಾಗೆ ಮಾಚನಹಳ್ಳಿಲೆಲ್ಲ ಮನೆ ಆಲ್ರೆಡಿ ಹೊಡೆದಿದ್ದಾರೆ. ಇನ್ನೇನು ಡೈರಿಲಿ ಈ ಥರ ಎಲ್ಲ ಕಾಂಪೌಂಡು ಅವನ್ನೆಲ್ಲ ಸುತ್ತಲೂ ಕಾಂಪೌಂಡೆಲ್ಲ ಹೊಡಿತಾರೆ. ಬೋರ್ವೆ ಆಗುತ್ತೆ, ಇಲ್ಲಿ ಫ್ಲೇವರ್ ಆಗುತ್ತೋ ಸರ್ಕಲ್ ಆಗುತ್ತೋ ಅನ್ನೋದು ಕನ್ಫ್ಯೂಷನ್ ಇದೆ. ಇನ್ನು ಅದಾದಮೇಲೆ ಗೊತ್ತಾಗುತ್ತೆ. ನೋಡ್ಬೋದು ಯಾವ ಥರ ಇಲ್ಲಿ ಮಿಷಿನ್ನು ತಾರ್ ರೋಡ್ನ ಕಿತ್ಬಿಟ್ಟು ಲಾರಿಗೆ ಸಪ್ಲೈ ಕೊಡ್ತಿದೆ ಅಂತ ನೋಡಿ. ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇದನ್ನು. ಏನೇನೋ ಮಾಡ್ತವ್ರೆ, ಮಾಡಲಿ. ಬೋರ್ವೆ ಆಗುತ್ತೋ ಸರ್ಕಲ್ ಆಗುತ್ತೋ ಕಾದಿ ನೋಡಬೇಕಾಗಿದೆ. ಬೋರ್ವೆ